ನಮಸ್ಕಾರ ಸಮಸ್ತ ಕರ್ನಾಟಕ ಜನತೆಗೆ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಇವತ್ತು ಎಲ್ಲೆಲ್ಲೂ ಕನ್ನಡದ ಕಹಳೆ ಮುಳುಗಿಸಿದ ನಿಷ್ಠಾವಂತ ಕನ್ನಡಿಗರಿಗೆಲ್ಲ ನಮಸ್ತೆ ಹಾಗೆ ಸ್ವಾರ್ಥಕ್ಕಾಗೋ ಇಲ್ಲ ನೋಡುಗರ ಮನಸ್ಸು ತೃಪ್ತಿಗಾಗೋ ನಮ್ಮಲ್ಲಿ ಸೇರಿ ಕನ್ನಡಕ್ಕೆ ಘೋಷಣೆ ಕೂಗಿದ ಡಾಂಬಿಕರಿಗೂ ನಮಸ್ತೆ ಈ ದಿನ ನನ್ನ ಹುಟ್ಟಿದಬ್ಬ ಸ್ನೇಹಿತರೆಲ್ಲ ಹುಟ್ಟಿದಬ್ಬ ಆಚರಿಸ್ಕೊಂಡ್ರು ನಾಡಬ್ಬ ತಾಯಿಯ ಜಂಕಾರ ಮುಳುಗ್ತಾಯಿದ್ರೆ ನಾನು ತೃಣ ಮಾತ್ರ ನಾನು ಇವತ್ತು ಹುಟ್ಟಿದಬ್ಬ ಆರಿಸ್ಕೊಳ್ಳಿಲ್ಲ ಅಂತ ತಂಟೆಗೆ ಹೋಗಿಲ್ಲ ಇನ್ನೊಂದು ವಿಚಾರ ಒಂದು ಬೇಜಾರು ಈ ವಿಚಾರನ ಹೇಳ್ತಾ ಇದ್ದರೆ ಕೆಲವರಿಗೆ ನನ್ನ ಮೇಲೆ ಕೋಪ ಬರ್ಬೋದು ಕೋಪ ಬಂದರೆ ಏನು ಮಾಡಿಕೊಳ್ಳಿ ಅದಕ್ಕೆಟ್ಟದ್ದಾಗಿ ಪ್ರತಿಕ್ರಿಯೆ ಅಂತ ಕೊಡೋಕೆ ಹೋಗ್ಬೇಡಿ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಮೂರು ಧರ್ಮ ಇದೆ ಹಿಂದೂ ಮುಸಲ್ಮಾನ ಕ್ರೈಸ್ತ ಆ ಧರ್ಮಗಳ್ ನಾನು ಹೇಳೋಕ್ಕೋಗಲ್ಲ ಒಂದು ಧರ್ಮ ಬಿಟ್ಟರೆ ಯಾರಾದರೂ ಅನ್ಯ ಧರ್ಮೀಯರು ತಮ್ಮ ಮನೆಗಳ ಮೇಲೆ ನಾಡಧ್ವಜವನ್ನು ಆರಿಸಿದ್ದೀರಾ ಕೆಲ ಮಿತ್ರರು ಈ ದಿನ ಮನೆ ಮನೆಗೂ ನಾಡಧ್ವಜ ಅಂತೇಳಿ ಧ್ವಜಗಳು ಕೊಟ್ಟರು ಅವರೇ ವೈಯಕ್ತಿಕವಾಗಿ ಹೋಗಿ ಧ್ವಜಗಳನ್ನು ತಂದು ಮನೆ ಮೇಲೆ ಆರಿಸಿದರು ಯಾರಾದರೂ ಬೇರೆ ಧರ್ಮದವರು ತಮ್ಮ ಮನೆ ಮೇಲೆ ಯಾರಾದರೂ ಧ್ವಜ ಆರಿಸಿದ್ದಾರಾ ಹಾರಿಸಿದ್ರೂ ಒಂದು ಪ್ರತಿಶತ ಅದು ನಮ್ಮಂಥವರ ದಾರರಾಗಿ ನಮ್ಮ ಸ್ನೇಹದ ಕೊಡುಗೆಯಾಗಿ ಇಲ್ಲ ನಮ್ಮ ಬಲವಂತಕ್ಕೇನೋ ಒಂದು ಬಾವುಟ ಕೊಟ್ಟರೆ ನೆಪ ಮಾತ್ರಕ್ಕೆ ಹೋಗಿ ನಿಮ್ಮ ಮನೆಗಳ ಮೇಲೆ ಆರಿಸಿದ್ದರೆ ಹೊರತು ಹೃದಯದಿಂದ ಯಾರೂ ಹಾಕ್ಸಿಲ್ಲ ನೋಡಿ ಇವರೇ ಸ್ವಾರ್ಥಿಗಳು ಅನ್ನೋದು ಅದೇ ನನ್ನ ತಾಯಿನೂ ನಾನು ತೀರಿಸಬೇಕು ತಾಯಿ ಹಬ್ಬ ಅಂತೇಳ್ಬಿಟ್ಟು ಇಡೀ ಕನ್ನಡಿಗರು ನಿಷ್ಠಾವಂತರು ಇವತ್ತು ಧ್ವಜ ಹಾರಿಸಿದ್ದಾರೆ ಅವರಿಗೆಲ್ಲ ನಮಸ್ಕಾರ ಇನ್ನೊಂದು ವಿಚಾರ ಹೇಳ್ತೀನಿ ಆನೆ ಥರ ಆಕಾರ ಇಲ್ಲ ಒಂಟೆ ಥರ ಉದ್ದ ಇಲ್ಲ ಚಿರತೆ ಥರ ಓಟ ಇಲ್ಲ ಗುಳ್ಳೇನರಿ ಥರ ಕೆಟ್ಟ ಬುದ್ಧಿ ಇಲ್ಲ ಗೆಂಡೆ ಮುರುಗ ಸೋಮಾರಿ ಸೋಮಾರಿಯಲ್ಲ ಆದರೆ ಸಿಂಹ ತನ್ನ ಗಾಂಭೀರ್ಯ ಮತ್ತು ಜಯಂಕಾರದಿಂದ ಇಡೀ ಕಾಡಿಗೆ ರಾಜ್ಯ ರಾಜ ಅನಿಸ್ಕೊಂಡಿದೆ ಆ ಥರ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗನು ಉದ್ದ ಬೇಕಿಲ್ಲ ಆಕಾರ ಬೇಕಿಲ್ಲ ಓಟ ಬೇಕಿಲ್ಲ ಸೋಮಾರಿ ತನ್ನ ಬೇಕಿಲ್ಲ ಕೆಟ್ಟ ಬುದ್ಧಿ ಬೇಕಿಲ್ಲ ತನ್ನ ಗಾಂಭೀರ್ಯ ಮತ್ತು ತನ್ನ ಜಯಂಕಾರದಿಂದ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಆಗಬೇಕು ಅನ್ನೋದು ನಾಸೆ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಕನ್ನಡಿಗನೇ ಯಜಮಾನ ಕನ್ನಡಿಗನೇ ನಾಯಕ ಮಿಕ್ಕವರೆಲ್ಲ ಗ್ರಾಮ ಪಂಚಾಯತಿ ಸದಸ್ಯನಿಂದ ಹಿಡಿದು ಮುಖ್ಯಮಂತ್ರಿವರೆಗೂ ಯಾರು ಕನ್ನಡ ಬಳಸಿಲ್ಲ ಅವರೆಲ್ಲ ತುಣಕ್ಕೆ ಸಮಾನ ಮನೆ ಮನೆ ಮೇಲೆ ನಾಡಧ್ವಜ ಹಾರಾಟವಾಡುವುದು ಒಂದು ದಿವಸಕ್ಕೆ ಸೀಮಿತವಾಗಿರ್ಬೋದು ಪ್ರತಿಯೊಬ್ಬರ ಮನದಲ್ಲೂ ಕನ್ನಡ ಕನ್ನಡ ನಿತ್ಯೋತ್ಸವ ಆಗಬೇಕು ನನ್ನ ಹೃದಯ ಸೀಳಿದರೆ ನಾಲ್ಕು ಅಕ್ಷರ ಬರಲ್ಲ ಬರೋದೆ ಮೂರೇ ಅಕ್ಷರ ನನ್ನ ಹೃದಯ ಸೀಳಿದರೆ ಬರೋದೆ ಬರೋ ನಾಲ್ಕು ಬ ನಾಲ್ಕು ಅಕ್ಷರ ಬರಲ್ಲ ಸೀಳಿದರೆ ಬರೋದೇ ಮೂರಕ್ಷರ ಅದೇ ಕ ನಾಢ ಅನ್ನೋ ಮೂರಕ್ಷರ ಕನ್ನಡ ಹೃದಯ ಸೀಳಿದರೆ ಬರೋದೆ ಕನ್ನಡ ಹೋರಾಟಕ್ಕಾಗಿ ಮಾತ್ರ ಸೀಮಿತ ಮಾರಾಟಕ್ಕಿಲ್ಲ ಅಂತ ನಾನು ನುಡಿಯೊಂದಿಗೆ ಎಲ್ಲರೂ ನಾಡಿಗಾಗಿ ಕಟ್ಟೋಣ ನಾಡಿಗಾಗಿ ಇರೋಣ ಕನ್ನಡ ರಾಜ್ಯೋತ್ಸವ ಎನ್ನುವುದು ಒಂದು ದಿನದ ಉತ್ಸವವಾಗಬಾರ್ದು ನಿತ್ಯೋತ್ಸವ ಆಗಬೇಕು ನಾವೆಲ್ಲ ಸಾರ್ವಭೌಮರು ನಾವೇ ಯಜಮಾನರು ನಾವೇ ನಾಯಕರು ಮಿಕ್ಕವರೆಲ್ಲ ತೃಣಕ್ಕೆ ಸಮಾನ ಅಂತ ನಾನು ಸರಿಯಾಗಿದ್ದೆ ಎಲ್ರಿಗೂ ಹಂಚಿ ಈ ನವೆಂಬರ್ ತಿಂಗಳೆಲ್ಲ ಮುನ್ನೂರ ಅರವತ್ತೈದು ದಿವಸನು ನಿತ್ಯೋತ್ಸವವಾದರೆ ಮಾತ್ರ ಕನ್ನಡಿಗನು ಇಲ್ಲಿ ನೆಲೆ ಊರ್ತಾನೆ ಈಗಾಗೆ ಬೆಂಗಳೂರು ಏನು ಪರರ ಊರಾಗಿದೆ ಆ ಥರ ಪರರ ನಾಯಕನಾಗ್ತಾನೆ ಸಾರ್ವಭೌಮ ಆಗಲ್ಲ ಅಂತೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಮತ್ತೊಮ್ಮೆ ಹೇಳ್ತೀನಿ ಹೃದಯ ಸೇರಿದಿರ ಬರೋದು ನಾಲ್ಕು ಅಕ್ಷರ ಅಲ್ಲ ಬರೋದೇ ಮೂರಕ್ಷರ ಅದೇ ಕನ್ನಡ ಜೈ ಕನ್ನಡಾಂಬೆ ಜೈ ಭಾರತ ಮಾತೆ ಎಲ್ಲ ಸಮಸ್ತ ನಿಷ್ಠಾವಂತ ಕನ್ನಡಿಗರಿಗೂ ರಾಜ್ಯೋತ್ಸವದ ಅರ್ಥ ಶುಭಾಶಯಗಳು ಸ್ವಾರ್ಥಿಗಳು ಡಾಂಬಿಕರು ತಮ್ಮ ಸ್ವಾರ್ಥಕ್ಕಾಗಾದರೂ ಇವತ್ತು ನಾಡಧ್ವಜವನ್ನು ಆರಿಸಿ ನಮ್ಮ ಜೊತೆ ಕುಣಿದು ಕುಪ್ಪಳಿಸಿದ ನಿಮಗೂ ಮುಂದಿನ ದಿನಗಳಲ್ಲಿ ತಾಯಿ ಭುವನೇಶ್ವರಿ ಜ್ಞಾನೋದಯವಾಗಿ ಮುನ್ನೂರ ಅರವತ್ತೈದು ದಿವಸ ಕನ್ನಡಿಗರಾಗಿ ತಾಯಿ ಋಣ ತೀರ್ಸಿ ಅಂತ ಹೇಳ್ಬಿಟ್ಟು ತಾಯಿ ಭುವನೇಶ್ವರಿನ ಪ್ರಾರ್ಥಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆ ಜೈ ಭಾರತ ಮಾತೆ ಜೈ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ನಮಸ್ತೆ ನಾಲ್ಕು ಅಕ್ಷರ ಅಲ್ಲ ಮೂರೇ ಅಕ್ಷರ ಅದೇ ಕನ್ನಡ ನಮಸ್ತೆ